ಗೆತ್ತು ಗೆಲ್ಗಿಲಿ ಮೇಡಮ್ಮರ ಹೇಳ್ರಿ ಸರ್. ಮೇಡಮ್ಮರ ಹೇಳ್ರಿ ಸರ್. ಇನ್ನೊಮ್ಮೆ ಜಾಡಿಸ್ತೀರೇನ್ರಿ? ಜಾಡ್ಸಾಕ ಬಂದಿವ್ರಿ, ನೀವ್ ಏನಾರ ಖಾಲಿ ಅದಿರೇನ್ರಿ? ನಾವಿಬ್ರು ಅದಲ್ರಿ ಅವ್ರ ಈಗ ಶಕ್ತಿ ನನ್ನಲ್ಲಿಲ್ಲ. ಶಕ್ತಿ ಇಲ್ಲ ಅನ್ಬೇಡ, ನಿನ್ನಂತವ್ರು 100 ಮಂದಿ ಆಗಿ ಹೋಗ್ಯಾರ. ಬೆನ್ನಾಗ ಚೂರಿ ಬಿದ್ದವ್ವ ಹುಡುಗಿ ಜಾರಿ ನಿಂದು ಹ್ಯಾಂಗ ನೋಡಲಿ ಮಾರಿ. ನನ್ನ ಕೊಡ ಹೊಡಿತು ಯಪ್ಪ, ನನ್ನ ಕೊಡ ಹೊಡಿತು. ಯಪ್ಪ ನಂದು ಮುರಿದು ಆಸ್ತಿ ಆಸೆಗಾಗಿ ನನ್ನ ಹೆತ್ತವರನ್ನು ಕೊಂದಿದ್ದಾನೆ. ಈ ಕೋಪವನ್ನು ತೀರಿಸಿಕೊಳ್ಳಲು ನಾನು ಅವನನ್ನು, ಆ ಧನರಾಜನನ್ನು, ಈ ಸಂಪದನನ್ನು ಎಲ್ಲವನ್ನೂ ದೋಚಿಕೊಳ್ಳುತ್ತೇನೆ. ದೇವ, ನನ್ನ ತಂದೆಯನ್ನು ಎಲ್ಲಾದರೂ ಬಂದು ತಂದೆ ಕಾಪಾಡು. ಸತ್ತು ಹೋದ ನಿನ್ನ ಹೆತ್ತಪ್ಪ ಕನಸಿನಲ್ಲಿ ಬಂದು ಕಾಪಾಡಲು ಸಾಧ್ಯವೇ? ತಾವು ಯಾರು? ನಾನು ಬೇರೆ ಯಾರು ಅಲ್ಲ, ಧನರಾಜ್ ಸೌಕರ್ನ ಮಿಲ್ ಮ್ಯಾನೇಜರ್ ವಿಕ್ರಾಂತ್. ಕಾರಣ ಕಾರಣವಿಲ್ಲದೆ ವಿನಾಕಾರಣಕ್ಕೆ ಆಗಮಿಸಲು ನಾನಲ್ಲ. ಶಿಲ್ಪ ಬಂದು ಬಳಗ ರಕ್ತ ಸಂಬಂಧಿಕರನ್ನು ಬಿಟ್ಟು ಅನಾಥವಾಗಿ ನಿನ್ನ ಬದುಕು ಬಂಗಾರಗೊಳಿಸಬೇಕೆಂದೇ ಬಂದೆ. ಹುಚ್ಚು ಆವೇಶದಲ್ಲಿ ನನ್ನ ಬಾಳನ್ನು ಬಂಗಾರಗೊಳಿಸಂತೆ ಬಂದಿದ್ದೆ. ನೀನೊಬ್ಬ ಶತಮೂರ್ಖ. ನಿನ್ನ ಬಣದ ಮಾತಿಗೆ ಮರಳಾಗಿ ನನ್ನ ಶೀಲವನ್ನು ಕಳೆದುಕೊಳ್ಳುವ ಹೇಡಿ ಹೆಣ್ಣಲ್ಲ ಈ ಶಿಲ್ಪ. ದಿಕ್ಕಿಲ್ಲದ ಹಕ್ಕಿಗೆ ಆಸರಾಗಬೇಕೆಂದು ಆಸೆ ಪಟ್ಟು ಬಂದರೆ ಈ ರಣಧೀರನಿಗೆ ಮೂರ್ಖನಂದು ತೆರೆಯ ಹೆಣ್ಣೆ. ಈ ವಿಕ್ರಾಂತನನ್ನು ನಿನ್ನ ಪತಿಯೆಂದು ಸ್ವೀಕರಿಸು. ಅದನ್ನು ಬಿಟ್ಟು ಬೇರೆದವನ್ನ ಮಡದಿಯಾದರೆ ಆಗುವವಳು ನನ್ನ ಕೈಯಲ್ಲಿ ನೀನು ರಂಡಿ. ಮನಸ್ಸಿಲ್ಲದ ಹೆಣ್ಣನ್ನು ಒತ್ತಾಯಿಸಿ ಮದುವೆಯಾಗು ಎನ್ನುತ್ತಿರುವೆಯಲ್ಲ, ನೀನು ಗಂಡಸಲ್ಲ, ಷಂಡ. ಶಿಲ್ಪ, ಚಂದುಳ್ಳ ಚೆಲುವೆರ ಮನಸ್ಸು ಚಂಚಲಗೊಳಿಸಿ ಚಕ್ಕಂದಾಡಿ ಸಾವಿರಾರು ಹೆಣ್ಣಿನ ಶೀಲದ ಸವೆನುಂಡು ಅದಕ್ಕೆ ಬೆರೆದು ಮಾಡಿದ ಈ ಗಂಡುಗಲಿ ಎಮಿಕೀಕರ ವಿಕ್ರಾಂತಿ ಎಂದಾಗ ಕೊಬ್ಬಿನಿಂದ ಉಬ್ಬಿನಿಂದ ಕೆಂದೂಟಿಗೆ ಚುಂಬನ ಬಿಟ್ಟು ಹಂಬಲ ತೀರಿಸಿಕೊಳ್ಳಲಾರದೆ ಬಿಡಲಾರ.
ಎಂದಿದ್ದಾರೆ ಮಹಾಮಾರಿ. ಎಲುಬಿಲ್ಲದ ನಾಲಿಗೆ ಎಂದು ಬಾಯಿಗೆ ಬಂದಾಗೆ ಮಾತನಾಡಬೇಡ. ನಾನು ನಿನ್ನ ಪಾಲಿಗೆ ಚಂಡಿ ಚಾಮುಂಡಿಯಾಗಿ ನಿನ್ನ ರುಂಡ ಕತ್ತರಿಸಬೇಕಾಗುತ್ತದೆ. ಎಚ್ಚರ. ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ. ಗರತಿಯಂತೆ ಸೋಗು ಹಾಕಿ ಪರಪುರುಷನ ಜೊತೆ ಊರೆಲ್ಲ ಸುತ್ತಾಡಿಕೊಂಡು ಕಾಮದೋಷ ತೀರಿಸಿಕೊಳ್ಳುವ ನಿನ್ನಂತ ಬಂಡಗೆಟ್ಟ ಹೆಣ್ಣಿನಿಂದ ನನಗೆ ಎಚ್ಚರಿಕೆ ಬೇಕಾಗಿಲ್ಲ ಶಿಲ್ಪ. ನಿನ್ನ ಪುರಾಣದ ಕತೆ ಈ ವಿಕ್ರಾಂತನ ಬಹುಬಂಧನವನ್ನು ಬಿಗಿದಪ್ಪಿ ಅಲಂಕರಿಸಿಕೊಂಡಿದ್ದರಾದರೆ ನೀ ಮೆಚ್ಚಿದ ಗಂಡನ ಕೈ ಹಿಡಿದು ಗರತಿಯಾಗಿ ಬಾಳುವ ಈ ಪ್ರಪಂಚದಲ್ಲಿ. ಪ್ರಪಂಚ ಮುಪ್ಪಾದ ತಂದೆ ತಾಯಿಯನ್ನು ಆಸ್ತಿಯನ್ನು ಬರೆಸಿಕೊಂಡು ಬೀದಿಯಲ್ಲಿ ಬಿಸಾಕುತ್ತದೆ ಈ ನಿನ್ನ ಸಮಾಜ. ಹಾಗೆ ಅತ್ಯಾಚಾರ, ಅನ್ಯಾಯ, ಕಳ್ಳತನ ಇಂಥವರಿಗೆ ಸನ್ಮಾನ ಮಾಡುತ್ತದೆ ಈ ನಿನ್ನ ಸಮಾಜ. ಅತ್ಯಾಚಾರ ಆದ ಹೆಣ್ಣು ಹೋಗಿ ಕಾನೂನು ಪ್ರಕಾರ ನ್ಯಾಯ ಕೇಳಲು ಹೋದರೆ ಅವಳಿಗೆ ಮಾನಸಿಕ ಹಿಂಸೆ ಕೊಟ್ಟು ಅವಳು ಅತ್ಯಾಚಾರ ಮಾಡಿಕೊಳ್ಳುವ ಹಾಗೆ ಮಾಡುತ್ತದೆ ಈ ನಿನ್ನ ಸಮಾಜ. ಆಸೆಗಾಗಿ ಅಣ್ಣ ತಮ್ಮಂದಿರ ಮಧ್ಯೆ ರಕ್ತ ಸಂಬಂಧವನ್ನು ಕಡಿಸುತ್ತದೆ ನಿನ್ನ ಸಮಾಜ. ಮಿಸ್ಟರ್ ವಿಕ್ರಾಂತ್, ನಿನ್ನ ಕಾಮುಕಕ್ಕೆ ಬಲಿಯಾಗುವ ಸೂಳೆ ಅಲ್ಲ. ನೋಡು, ಬಂದ ದಾರಿಗೆ ಸುಂಕವಿಲ್ಲವೆಂದು ಸುಮ್ಮನೆ ಹೊರಟು ಹೋಗುವುದಿಲ್ಲ. ನಿನ್ನ ಜೊತೆ ಕಬಡ್ಡಿ ಆಟ ಆಡಬೇಕೆಂದೇ ತೊಡತಟ್ಟಿ ಮೈದಾನಕ್ಕಿಳಿದಿ ನಂದಾಗ ಕಾಮದಿಂದ ಉದ್ರೋಗಗೊಂಡ ನನ್ನ ದಂತದಿಂದ ನಿನ್ನ ಕೆಂದೂಟಿಗೆ ಮುದ್ರೇನೊತ್ತಿ ಅಪ್ಸರಂತೆ ಹೊತ್ತಿರುವ ನನ್ನ ಸೌಂದರ್ಯ ಸವಿಯನ್ನು ಸವಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ ಬಾರಲೇ ಅಂದ ಚಂದದ ಹೆಣ್ಣೆ. ಬಿಚ್ಚಿ ತೋರ್ಸು ನಿನ್ನ ಅಂಗಾಂಗದ ಶರೀರವನ್ನೇ. ಕಚ್ಚಿ ತಿನ್ನಲು ಬಂದಿದ್ದೇನೆ ನಿನ್ನ ಚೀಲೆಂಬ ಮಡಿಕೆ. ತಿನ್ನಲು ಸಾಧ್ಯವಿಲ್ಲವೆಂದು ತಿಳಿದುಕೋ. ಆ ದುಶ್ಯಾಸನ ಮಣ್ಣು ಮುಕ್ಕಿ ಹೋದ. ರಾವಣ ಅವನು ಮಣ್ಣು ಮುಕ್ಕಿ ಹೋದ. ಆದರೆ ಗೊಡ್ಡು ವೇದಾಂತ ಹೇಳುವ ದೊಡ್ಡ ರಂಡೆ, ಮಗುವಿನ ಮುಂದೆ ಕತೆ ಹೇಳದಂತೆ ನನ್ನ ಮುಂದೆ ಹೇಳಲು ಬರಬೇಡ. ವ್ಯರ್ಥ ಸಮಯ ಹಾಳ ಮಾಡದೆ ಬೇಗ ಬಂದು ಸೇರು. ಕೋಪಗೊಂಡ ಮನ್ಮಥನ ಮನ ತಣ್ಣಿಸಲು. ಬೇಡ. ಪರಸ್ತ್ರೀಯರ ಹೆಣ್ಣನ್ನು ಕಾಮದ ದೃಷ್ಟಿಯಿಂದ ನೋಡುವುದನ್ನು ಬಿಟ್ಟು ತಂಗಿ ಎಂದು ತಿಳಿದು ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು. ರಂಬೆ, ಊರ್ವಶಿ, ಮೇನಿಕೆ, ಅಪ್ಸರ ಸಹಿತ ನಿನ್ನ ಸೌಂದರ್ಯದ ಮುಂದೆ ಮಾಸಿ ಮಾಯವಾದಾಗ ನಿನಗೆ ತಂಗಿ ಎಂದು ಕರೆಯಬೇಕಾ? ಅದು ಎಂದೆಂದಿಗೂ ಸಾಧ್ಯವಿಲ್ಲ. ಕಾಮ ತುಂಬಿಕೊಂಡ ಮದನಾರಿ ಹೆಣ್ಣೆ, ಈ ವಿಕ್ರಾಂತನಿಗೆ ನೀನ್ಯಾವ ತಂಗಿ? ಏನೇ ವಿಕ್ರಾಂತ್, ಒಂಟಿ ಹೆಣ್ಣು ಅಂತ ತಿಳಿದು ಅವಳಿಗೆ ಗಂಡು ಬಿದ್ದೀಯ ಬಡ್ಡಿ ಮಗನೇ. ಅನಾಥವಾದ ಹೆಣ್ಣಿಗೆ ಸಹಾಯ ಮಾಡೋದನ್ನು ಬಿಟ್ಟು ಅವಳ ಜೊತೆ ಸರಸ ಸಲ್ಲಾಪ ಆಡಲು ಪ್ರಾರಂಭಿಸುತ್ತಿರುವೆಯ. ನಾಚಿಯಾಗಲಿಲ್ಲವೇ ನಿನ್ನ ಹೇಸಿಯ ಜನ್ಮಕ್ಕೆ? ಸರಸ ಸಲ್ಲಾಪದಲ್ಲಿ ಮೈಮರೆತು ಆಟ ಆಡುವಾಗ ನಮ್ಮ ಆಟಕ್ಕೆ ಅಡ್ಡಿ ಬಿಡಿಸಿದ ಪುಟ್ಟಬೋಸಿ ನನ್ನ ಮಗನೇ ಯಾವಲೇ? ನಿಮ್ಮಂತ ಸೊಕ್ಕಿನ ಸೂಳ ಮಕ್ಕಳ ಮದ ಇಳಿಸಲು ಬಂದ ನಿನ್ನ ಪಾಲಿನ ಯಮಧರ್ಮ. ಬಂಡ ಬಡ್ಡಿ ಮಗನ, ಇವಳನ್ನು ಕಾಪಾಡಲು ಬಂದಿಲ್ಲ. ಇವಳು ನಿನಗೆ ತಂಗಿನೋ ಅಕ್ಕಳು, ಕಟ್ಟಿಕೊಂಡವಳು ಅಥವಾ ಇಟ್ಟುಕೊಂಡವಳು? ಕೂಡಲ ಎಂದಲ ತಿಂದು ಹಂದಿಯ ನನ್ನ ಮಗನೇ.
ಲೇ ವೀರಭದ್ರ, ಕೈಗೆ ಬಂದ ತುತ್ತು ಬಾಯಿಗೆ ಬರದ ಹಾಗೆ ಮಾಡಿ ಎದುರಿಗೆ ನನಗೆ ಬಾಯಿಗೆ ಬಂದ ಹಾಗೆ ಮಾತಾಡಿರುವ್ಯಾ? ಸಮಯ ಬಂದಾಗ ಬಲೆ ಬೀಸಿ ಬೇಟೆಯನ್ನು ಸೆರೆ ಹಿಡಿದು ಸೇಡು ತೀರಿಸಿಕೊಳ್ಳಲಾರದೆ ಬಿಡಲಾರೆ ಈ ವಿಕ್ರಾಂತ್ ಎಂಬುದು ನೆನಪಿರಲಿ. ನೀನು ಸಮಯಕ್ಕಾಗಿ ಕಾಯುತ್ತಿರಬಹುದು. ಈ ಸಮಾಜದ ಜನ ನಿನಗಾಗಿ ಕಾಯುತ್ತಾರೆ. ಕಲ್ಲು ಕಟ್ಟಿಗೆಯಿಂದ ಹೊಡೆದು ನಿನ್ನನ್ನು ಸಹಿಸಲಕ್ಕೆ ಆಗಲೇ ಹೋಗು. ಗಡ್ಡ ಬೆದರಿಕೆಗೆ ಹೆದರುವ ಹೇಳಿ ನಾನಲ್ಲ. ಯಾರವ್ವ ನೀನು ಒಬ್ಬಳು ಇಲ್ಲಿಗೆ ಬಂದ ಕಾರಣ? ಏನು ಅಂತ ಹೇಳಲಿ, ಈ ಅಸಹಾಯಕವಾದ ಸ್ಥಿತಿಯನ್ನು 3 ವರ್ಷದ ಹಿಂದೆ ನನ್ನ ತಂದೆ ತಾಯಿಯನ್ನು ಬಿಟ್ಟರು. ಕಾಲೇಜಿನಲ್ಲಿ ಓದುವಾಗ ನನ್ನನ್ನು ಮದುವೆ ಆಗುತ್ತೇನೆಂದು ನಂಬಿಸಿ ನನ್ನ ಜೊತೆ ಚಕ್ಕಂದವಾಡಿ ಕಾಮ ತೀರಿಸಿಕೊಂಡು ಬಿಟ್ಟ. ಈಗ ಅವನನ್ನು ಹುಡುಕುತ್ತಾ ಈ ಕಡೆಗೆ ಬಂದೆ. ಅಷ್ಟರಲ್ಲಿ ಈ ಘಟನೆ ನಡೆದು ಹೋಯಿತು. ನೋಡಿ, ನನ್ನ ಮಾನ ಪ್ರಾಣ ಕಾಪಾಡೋದಕ್ಕೆ ತಮಗೆ ತುಂಬಾ ಧನ್ಯವಾದಗಳು. ಮಹಿಳೆಯರ ಮಾನ, ಅನ್ಯಾಯ, ಅಧರ್ಮ, ಅತ್ಯಾಚಾರಗಳಿಗೆ ಕಡಿವಾಣ ಹಾಕಿ ಮಹಿಳೆಯರ ಮಾನ ಹಾಗೂ ಪ್ರಾಣ ಕಾಪಾಡುವುದು ಪ್ರತಿಯೊಬ್ಬ ಭಾರತೀಯ ಕರ್ತವ್ಯ. ಅದೇ ನಿಜವಾದ ಗಂಡಸಿರ ಧರ್ಮ. ತಾವೇನು ಮನೆಗೆ ಹೋಗಬಹುದು. ನೋಡಿ, ನಾನು ಹಿಂದೆ ಮಾಡಿದ ತಪ್ಪನ್ನು ಕ್ಷಮಿಸಿ ನೀವು ನನ್ನ ಪತಿಯಾಗಬೇಕೆಂದು ಕಾಲು ಹಿಡಿದು ಬಿಡುವೆ. ಒಬ್ಬರಿಗೆ ಮನಸ್ಸು ಕೊಟ್ಟು ಇನ್ನೊಬ್ಬರಿಗೆ ಮದುವೆಯಾಗುವುದು ನಮ್ಮ ಭಾರತೀಯ ಸಂಸ್ಕೃತಿ ಅಲ್ಲ. ಅದು ಹೆಣ್ಣಿನ ಧರ್ಮಕ್ಕೆ ಶೋಭೆ ತರುವುದಿಲ್ಲ ಶಿಲ್ಪ. ಹುಚ್ಚು ಆವೇಶದಿಂದ ದುಡುಕಿ ಮತ್ತೆ ಕೆಡಕ ಮಾಡಿಕೊಳ್ಳಬೇಡ. ವೀರಭದ್ರ, ಇದು ಇಂದಿನ ಕಲಿಕಾಲ. ನೋಡಿ, ಮದುವೆಗಿಂತ ಮುಂಚೆ ಎಲ್ಲರೂ ಕೆಲಸವನ್ನು ಮಾಡಿ ಆಮೇಲೆ ಗರತಿಯರಾಗಿ ಮದುವೆಯಾದ ಮೇಲೆ ಗರತಿಯಾಗಿ ಬಾಳುತ್ತಾರೆ. ನೋಡಿ, ಅದನ್ನೆಲ್ಲ ಚಿಂತಿಸದೆ ನನಗೆ ಮದುವೆ ಆಗುತ್ತೇನೆಂದು ಮಾತು ಕೊಡಿ. ತೊಡೆ ತೋರಿಸುವ ಹಾಗೆ ತುಂಡ ಬಟ್ಟೆಯನ್ನು ತೊಟ್ಟು ಗಂಡಸರ ಕಂಡ ಕೂಡಲೇ ವಾರಿ ನೋಟ ಬೀರಿ ಕಣ್ಣು ಸೊನ್ನೆಯನ್ನು ಮಾಡಿ ಮೊಬೈಲ್ ನಂಬರನ್ನೇ ಕೊಟ್ಟು ವಿನೆಟಿ ಬ್ಯಾಗನ್ನೇ ಬಗಲಿಗೆ ಹಾಕಿ ಸಿಟಿ ಸುತ್ತಿ ಬರುವ ನಿಮ್ಮಂತ ಹೆಣ್ಣು ಮಕ್ಕಳಿಂದಲೇ ನಮ್ಮ ಭಾರತೀಯ ಸಂಸ್ಕೃತಿ ಮಣ್ಣು ಪಾಲು ಆಗಿ ಹೋಗಿದೆ. ನಿನ್ನ ಬಾಳಿನ ಬಗ್ಗೆ ವೇಚಿಸು. ನೋಡಿ, ನಾನು ಯೋಚಿಸಿ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದೇನೆ. ನನಗೆ ಮೋಸ ಮಾಡಿದವನು ನಾನು ಹುಡುಕುತ್ತಾ ಬಂದೆ. ನನಗೆ ಇನ್ನು ಸಿಗುವುದಿಲ್ಲ. ಸಿಗುತ್ತಾನೋ ಇಲ್ಲೋ ಅದು ಗೊತ್ತಿಲ್ಲ. ನೋಡಿ, ನನ್ನ ಕೊರಳಿಗೆ ತಾಳಿ ಕಟ್ಟಿ ನಿಮ್ಮ ಸತಿ ಎಂದು ಸ್ವೀಕರಿಸಿ. ಸತಿ ಸತಿ ಎಂದು ಹೇಳಿ ಸ್ವೀಕರಿಸಲು ಏನು ಮೂರ್ಖನಲ್ಲ. ನಿನಗೆ ಮೋಸ ಮಾಡಿದ ವ್ಯಕ್ತಿಯ ಊರು ಎಂದು ಹೇಳಿದರೆ ಸಾಕು. ಅವನನ್ನೇ ಹುಡುಕಿ ತಂದು ಮದುವೆ ಮಾಡುವ ಜವಾಬ್ದಾರಿ ನನಗಿರಲಿ. ಅಂದರೆ ಅಪ್ಸರೆ ಚಿನ್ನದ ಗೊಂಬೆ ಅಪ್ಸರೆ ನಿಮ್ಮ ಕಣ್ಣೆದುರಿಗೆ ಬಂದರೆ ನಿಮ್ಮ ಚಿತ್ತು ಚಿತ್ರವಾಗುವುದಿಲ್ಲವೇ? ವೀರಭದ್ರ, ನನಗೆ ಮೋಸ ಮಾಡಿದವನು ಇದೇ ಊರು. ಸಿಂಗಾರದ ಅರಮನೆಗೆ ಬಂಗಾರದ ಒಡತಿ ಇದೇ ಊರು. ನಾಗೂರು ನನ್ನ ಊರು. ಯಾರು ಮನೆ? ಯಾರ ಮನೆ ತೆಗೆದುಕೊಂಡರೆ ನಿನಗೇನು ಮಾಡುವುದು? ನೋಡು, ನಾನು ಪರಿಪರಿಯಾಗಿ ಕೇಳಿಕೊಂಡರು ನೀನು ನನ್ನನ್ನು ಮದುವೆ ಆಗಲು ತಿರಸ್ಕರಿಸುತ್ತಿರಲಿಲ್ಲ. ನೋಡು, ಇದರ ಬಗ್ಗೆ ನಾನು ಸಿಡಿನ ಜ್ವಾಲೆಯನ್ನು ತೀರಿಸಿಕೊಂಡೆ. ಈಗ ನನ್ನ ಆಸೆಯನ್ನು ಈಡೇರಿಸಿತು ಅಥವಾ ಇಲ್ಲೋ? ಮದುವೆ ಎಂಬ ಮಾತನ್ನು ಬಿಟ್ಟು 100 ಮಾತನ್ನು ಕೇಳುತ್ತಿರುವ ಅದನ್ನು ನಡೆಸುತ್ತಾನೆ. ಕೊಟ್ಟ ಮಾತು ತಪ್ಪಿದರೆ ಕೊಟ್ಟ ಮಾತು ಹೇಳು ಶಿಲ್ಪ, ನಿನ್ನ ಆಸೆ ಯಾವುದು? ಹಾಗಾದರೆ ನನ್ನೊಂದಿಗೆ ಹಾಡಿ ಕುಣಿಯ ಬನ್ನಿ. ಇವಳ ಜೊತೆ ಪಾರಾಗಿ ಹೋಗಬೇಕಾದರೆ ಇವಳ ಜೊತೆ ಹಾಡಿ ಕುಣಿಯುವುದೇ ಉತ್ತಮ. ಹೇಳಪ್ಪ, ನಿನ್ನ ಆಸೆಯನ್ನು ಬೇಗನೆ ಈಡೇರಿಸಿಕೋ. ಮತ್ತೊಮ್ಮೆ ನನ್ನನ್ನು ಒತ್ತಾಯಿಸಬೇಡ.
ಜೊತೆಗಾಗಿ ಹೋಗಿ ಸೇರಿ ನಡೆವ ಸೇರಿ ನುಡಿವ ನನ್ನ ಬದುಕಲ್ಲಿ ಸಾಗಿರು ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು ನಿನ್ನ ಬೆಳಗಾವಿ ನಾನಿದ್ದೆಗೋ ಒಲವಿಲ್ಲ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸರಿಯಾದ ಮಾತೊಂದು ನುಡಿವ ಈ ಗಂಗರಂಗಲ್ಲಿ ಈ ತಂಪು ಗಾಳಿಲಿ ಜೊತೆಗಾಗಿ ನಾವೀಗ ಶಂಕರನ ಎದುರಲ್ಲಿ ಒಂದಾಗಿ ಸರಿಯಾದ ಮಾತೊಂದು ನುಡಿವ ನೀನೇ ನನ್ನ ಮನ ನಮ್ಮ ಕಡೆಯ ಮಧುರ ನಿನ್ನ ಬೆಳಗಾವಿನ ನಿಂದೆಗೋ ಛೇ ಸಾಕಾಗಿ ಹೋಗ್ಯದ್ರಿ. ನಮ್ಮ ಸಾವುಕಾರ ಕೈಯಾಗ ಡ್ರೈವರ್ ಡ್ಯೂಟಿ ಬೆಳಗ್ಗೆ ಮುಂಜಾನೆಯಿಂದ ಸಾಯಂಕಾಲ ರಾತ್ರಿ 12 ಮುಗಿಯಲ್ರಿ ನಮ್ಮ ಡ್ಯೂಟಿ. ಇವತ್ತೊಂದಿನ ಐತಿ ನಮ್ಗೆ ಸೂಟಿ. ಮೊನ್ನೆ ಕಾಣು ಸೊನ್ನೆ ಮಾಡಿದಳಲ್ರಿ, ಆ ಹುಡುಗಿ ಏನೈತಿ ಬ್ಯೂಟಿ. ಇವತ್ತ ಹುಡುಗಿನ ಹುಡುಕಿ
ಪ್ರೇಮ ಪತ್ರ ಚೀಟಿ ಕೊಟ್ಟು ಬಿಡ್ತೀನಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇವ ಒಂದೇ ಜೀವ ಪ್ರೇಮವಾಗಿ ಬೆಳಕೇಗೆ ನನ್ನ ಹೃದಯ ರಾಜ ಗೆಳತಿ ನನ್ನ ಹೃದಯ ರಾಜ ಮಹಾರಾಣಿ ಗೆಳತಿ ನಿಜ ಗೆಳತಿ ಗೆಳತಿ ಗಿರಿ ಕೊಟ್ಟ ಕೇಳ ಗೆಳತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮರಕ ನೀ ಹೆಂಗ ಗೆಳತಿ ಈ ಜೀವನ ಕಲಿತೆ ನನ್ನ ಮರಕ ನೀ ಹೆಂಗ ಗೆಳತಿ ಈ ಜೀವನ ಕಲಿತೆ. ಮದುವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು. ಮಾಡ್ತಿದಿ ದಿಮ್ಮಕ್ಕ ಸರಿಯಲ್ಲ ಲಡಕೆ ನೇ ಮಾಡೋ ನೌಕ ಎಲ್ಲ ಹುಡುಗಿ ನೇ ಮಾಡೋ ನೌಕ ಚಂದಿರವೇ. ಹುಟ್ಟ್ಯ ಹೊಸ ತಳಿ ಮಳಿ ಬೆಳಿ ಎತ್ತ ಚಂದ ಬಸ್ತೀರಿ ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿತಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನಿನ್ನ ದೂರ ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನಿನ್ನ ದೂರ ಕನಸಿನ ತೊಟ್ಟಡಗಟ್ಟಿ ನನ್ನ ಗೆಳೆಯ ನನ್ನ ಗೆಳೆಯ ಹುಟ್ಟಿದ ಊರಿಗೆ ಹೋದ ನನ್ನ ಕಟ್ಟಿ ಬಡಿತಾರ ಕೊಟ್ಟ ಮೈಗಿ ಹೋಗಿ ಮಾಡತಿ ಸಂಸಾರ. ಹಂಗಲ್ಲದ ಮಾವ ಹೇಳ್ತೀನಿ ಕೇಳು. ಚಿಲ್ಲರ ಗಂಡಂತ ಮೊದಲ ಮುಟ್ಟಿದ್ರೆ ಅಯ್ಯಯ್ಯೋ ನನ್ನ ಕೊಡ ಹೊಡಿತ್ರು ಯಪ್ಪ ನನ್ನ ಕೊಡ ಹೊಡಿತು. ಯಪ್ಪ ನಂದು ಮುರಿದು ನಡ. ಯಾವನ್ಲ ನೀ ಜಗಮಂಡ ಹಳೆ ಜಗಮಂಡ. ಇವ ಅದನ ಈ ಊರು ಗುಂಡ. ನೀವು ಅಂದ್ರ ಆಗತನ ಈ ಕೊಡ ಹೊತ್ತ ನಾರಿಯ ಗಂಡ. ಅಯ್ಯೋ ನಿನ್ ಬಂಡ ಅಲ್ಲ ಯಾವತ್ ಹೇಳಿದ್ರು ಐತೆ ಬಂಡ ಹೇಳ್ಕೊತ ಕುಂದಿರ್ತೀನಿ. ನಿನ್ನ ಮಾತು ಕೇಳಿ ನನ್ನ ಕಿವಿ ತೂತ್ ಬೀಳಾಕತ್ಯಾವ. ಸರಿ ಸರಿ ನಾ ಹೋಗ್ಬೇಕು, ಭಾಳ ಹೊತ್ತಾಯ್ತು. ಲೇ ಪಾರಿ ಮುಖ ತಿರುಗಿ ನೋಡಿ ನನ್ನ ಮಾರಿ, ಮುಖ ತಿರುಗಿ ನೋಡಿ ನನ್ನ
ನನ್ನ ಪ್ರೀತಿಯ ಪಾರಿ ನಾನೇ ನಿನ್ನ ಮನದ ರಾಮಚಾರಿ. ಸಾಕ್ ಮಾಡೋ ನಿನ್ನ ಹಾಳ ಪುರಾಣ. ಅಲ್ಲ ಯಾವಾಗ ಬರೀ ಮಾತತ್ತಿಯಲ್ಲ, ಹೆಂಗ ಮಾಡ್ತೀಯ ನೀನು? ಗಾಡಿ ಹೊಡಿ ಡ್ಯೂಟಿ. ಗಾಡಿ ಓಡ್ಸಕ್ಕಂದ್ರ ಈ ಊರ ಎತ್ತಿದ ಕೈ ಮಗಂದ್ರ ಅದು ನಾನ. ಕ್ಲಚ್ ಹಿಡಿದು ಟಾಪ್ ಗೇರ್ ಜಡದು ಗಾಡಿ ಓಡ್ಸಕತ್ತಂದ್ರ ನಿಮ್ಮಂತ ನವ ತರುಣಿಯ ನಟಿ ಹುಡುಗಿಯರೇನು ಇದ್ದಿರಲ್ಲ, ಜಡಿಗೆ ಮಲ್ಲಿಗೆ ಮುಡ್ಕೊಂಡು ದಾರಿ ಹಿಡ್ದು ಬರಾಗ ಬಾಯ ನಾಲ್ಗೆ ಹೊರಗೆ ತೆಗೆದು ನೆಲಕ್ಕೆ ಜೊಲ್ಲ ಸೋರಿಸಿ ನಿತ್ತು ನೋಡ್ತಾರ. ಆದ್ರೆ ಏನು ಮಾಡೋದು ಅಪ್ಪಾರಿ, ನಮ್ಮ ಸಾವುಕಾರ ಮನ್ಯಾಗ ಎಲ್ಲ ಗಾಡಿ ಸೆಕೆಂಡ್ ಹ್ಯಾಂಡ್ ಅದಾವ, ಅವಕ್ಕ ಒಟ್ಟ ಆಯಿಲ್ ಚೇಂಜೇ ಮಾಡಿಲ್ಲ. ನೀನು ಅಂದ್ರ ಏನದು? ಆಯಿಲ್ ಚೇಂಜ್ ಮಾಡಿ ರಿಂಗ್ ಪಾನ ಆಡ್ಸುವಲ್ಲಿ ಪಟ್ಟಿ ಪಾನ ಆಡಿಸಿ ರಿಂಗ್ ಏರ್ಸಿ ಎರಡು ಕೈಲಿ ಹಿಚ್ಚುಕಿ ಅಂದ್ರ ಹಿಚ್ಚಕಿ ಹಿಚ್ಚಕಿ ಏನ್ ಹಿಚ್ಚುವುದು? ಹನಿ ಮಾಡು. ಅದನ್ನ ಗಿರಿಸ ಹಂಗಾದ್ರೆ ಹಿಚ್ಚಕಿರ ಅದ ಹೊರಗೆ ಬರ್ತೈತಿ, ಮತ್ತ ಅದ ಮುಂದೆ ಹೆಂಗ ಅಕ್ಕೈತಿ? ಅದನ್ನೆಲ್ಲ ನಿನಗೆ ಗೊತ್ತಿಲ್ಲ ಅಲ್ಲಿ. ಇಂಥ ವಯಸ್ಸಿಗೆ ಬಂದಿರೋದ್ರ ಅನುಭವ ಇದ್ದಂಗೆ ಕಾಣಲ್ಲ ನಿನಗ. ಅಲ್ಲ ಅದನ್ನೆಲ್ಲ ನೋಡಿ ಕಲಿಯೋದಲ್ಲ ಪಾರಿ. ಗಾಡಿ ಸೈಜ್ ನೋಡಿ ಎತ್ತಿ ಬಿಡೋದೈತಿ. ಅಯ್ಯೋ, ನೀ ಹಂಗಾದ್ರೆ ಇವತ್ತು ನಿನ್ನ ಗಾಡಿನ ಹತ್ತಲ್ಯ ಬರ್ಲಿ ಅಂತ ಕೇಳ್ತೀಯ ಪಾರಿ. ನನ್ನ ಬಂಗಾರಿ ತೋರಿಸ್ತೀನಿ ಮೈಸೂರು ಅಂಬರಿ. ಹೌದೇನೋ ನನ್ ರಾಜ ತೇಜ. ಹೊಡಿ 9 ಗಿಚ್ಚಿ ಗಿಲಿಗಿಲಿ ಹೊಡಿ ಜಾಡ್ಸು ಬೀಳ್ ಮಜ್ಜಿಗೆ. ಹೊಲಿತೀನಿ ಗೋದ ಹೊಲತೀನಿ ಗೋದ ಹುಡುಗಿ ಮಾಡುನು ಹೊಲಿಂದೆ ಟೋರ ರಗಡ ಮಾಡಿ ರೊಕ್ಕ ಬಂಗಾರ ಹುಡುಗಿ ಮಾಡೋನು ಹೈಪೈಲೆ ಜೋರ. ಹೇಳ್ರಿ ಸರ್, ಚಂದ ಎಬ್ಸ್ತೀರಿ. ಎಬ್ಸಕ್ಕೆ ಬಂದನ್ರಿ. ರಗಡ ಮಾಡಿ ರೊಕ್ಕ ಬಂಗಾರ ಮಾಡೋದು ಹೈಪೈಲೆ ಮಾಡಿ ರೊಕ್ಕ ಬಂಗಾರ ಮಾಡೋದು ಮಾಲಿಕ
ರಗಡ ಮಾಡಿ ನೀ ರೊಕ್ಕ ಬಂಗಾರ ಮಾಡೋಣ ಐಲಿಂದ ದೂರ. ಲಾ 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 ಲಾ. ಒನಸ್ ಮೋರ್ ಪ್ರೀತಿಸಿದ ಪ್ರೇಮಿಗಳಿಗೆ ಇಬ್ಬರಿಗೂ ಶುಭವಾಗಲಿ. ಯವ್ವ ಮಗಳ ಪಾರು ಹಾಕದಲ್ವೇ ಬೆನ್ನಾಗ ಚೂರಿ ಬಿದ್ದವ್ವ ಹುಡುಗಿ ಜಾರಿ ನಿಂದು ಹ್ಯಾಂಗ ನೋಡಲಿ ಮಾರಿ. ಯಪ್ಪ ಅದು ನಡು ರಸ್ತಾದಾಗ ಮಂಗ್ಯಾನ ಮಕ್ಕಳು ಕೂಡ ಹಾಡಿ ಕುಣಿಯಾಕತ್ತೇನವ. ಯಪ್ಪ ಅವ ತಡ್ದಿಲ್ಲಪ್ಪ ನನ್ನ ಮುತ್ತು ಕೊಡಕ ಹತ್ತೇನವ್ವ. ತಡೀರಿ ನಾ ಹೇಳ್ತೀನಿ. ಅದನ್ನ ಹೇಳಕ ನೀ ಯಾರಲೆ? ಸುಮ್ಮನೆ ನನ್ನ ತಲೆ ಕೆಡಿಸಬೇಡ. ನನ್ನ ತಲೆ ಕೆಟ್ಟತು ಅಂದ್ರ ಲೇ ಗೌಡ್ಯ ಮನುಷ್ಯನೇ ಆಗಿರುವುದಿಲ್ಲ. ಯಾಕಲೆ ನನ್ನ ಮಗಳ ಕೂಡ ನಿಂದೇನ ಮಾತು. ಯಪ್ಪ ಅವಂದೇನು ತಪ್ಪಿಲ್ಲೋ ಯಪ್ಪ. ಹೇಳು ಮಾವ ಪಕ್ಕ. ನೀನೇ ಇವನು ಕೂಡ ಹಾಡಿ ಕುಣಿಯಕ್ ಬಂದೇನವ? ಇಲ್ಲ ನೋಡಿ ಕೂರಿಸ್ತಾನ ಬಾಯಾನ ಬರಲ್ಲ. ಅದಕ್ಕೆ ಬಿದ್ದವ ನಿನ್ನ ಕೊಡಕಲ್ಲ. ಬಿಟ್ಟವೋ ನೀ ಪೂರಾ ದಾರಿ ಬಿಟ್ಟಿ. ವಯಸ್ಸಿಗೆ ಬಂದ ಹೆಣ್ಣು ಮಗಳು ಬಿಡೋರ ತಪ್ಪೇನೈತ್ರಿ? ಅದಕ್ಕ ನಿತ್ತಿ ನಾನು ಮಾಡ್ಬೇಕತ್ತ ಕೊಡದ ಚಕ್ರಿ. ಯವ್ವ ಮೊದಲು ಹೊರು ನಿನ್ನ ಕೊಡ ನಿಂತ್ರ ಮುರಿತೀನಿ ನಿನ್ನ ನಡ. ತಲಾಟಿಯವ್ರ ಹಂಗ ಕಳಿಸ್ಬೇಡ್ರಿ. ನೀ ತುಂಬಿದ ಕೊಡ ಹೊರಾಕ ಗಟ್ಟಿ ಇಲ್ಲಲೇ ನನ್ನ ಮಗಳ ನಡ. ನಿನ್ನ ಕೊಡ ಹೊತ್ತು ನಿಂತ ಬರ್ತೈತಿ ಬಹಳ ಜಡ. ಅದಕ್ಕ ಮೊದಲು ಹೊರು ಬೋಳಿ ಮಗನ ನಿನ್ನ ಕೊಡ. ತಲಾಟಿಯವ್ರ ತಡ್ರಿ ಒಂದ್ ಜರ ಮಾತಾಡ್ದೈತ್ರಿ ನಿಮ್ ಕೂಡ. ತಲಾಟಿಯವ್ರ ನಿಮ್ ಮಗಳದ ಕಾಲೇ ಕಳ್ಸಲ್ರಿ, ತುಂಬೆ ಕಳಿಸ್ತೀವಿ ಕೊಡ. ಗಟ್ಟಿಲೇ ಕೊಡದ ಬುಡ. ಅದಕ್ಕೆ ಕರ್ಕೊಂಡು ಹೊಂಟಿನಿ ಬೋಳಿ ಮಗನ ಆಗಬಾರ್ದಂತ ಬಹಳ ತಡ. ಯಾಕೋ ಮಾವ ಇಂಥ ಮಾತು? ನಮ್ಮ ಮನಸ್ಸು ಹಾಗಾಯ್ತು. ನಿಮ್ಮಂತ ಊರ ಉಡಾಳರಿಗೆ ಕೊಡುವುದಿಲ್ಲ ನನ್ನ ಮಗಳನ್ನ. ಆಗಬೇಡ ಮಾವ ಹಿಂಗ ಬಿರುಸ. ನನ್ನ ಮಾತನಾಗ ಬಾಳ ಬಿರುಸ. ಮಾವ ಇಬ್ಬರದು ಮದುವೆ ಮಾಡಿ ಹರಸು. ಮತ್ ತೊಂಡ್ರನಾಗೆ ಹತ್ತಿರ್ತೀನೋ ಮಾವ ನಿನ್ನ ಮಗಳಿಗಿದ ಹೊರಸ. ಗ್ಯಾರಂಟಿ ಕತ್ತಿ ನನ್ನ ಮಗನೇ. ಯಾಕಲೇ ಅಡ್ಡಾಡಿ ಒಂದು ವಾದ್ರ ಮಗನ ಸೈಕಲ್ ಅಡ್ಡಾಡಿ. ಯಪ್ಪ ತೋರಿಸಪ್ಪ ನಿಂದಟ್ಟ ಅವ್ರಿಗೆ ತಾಕತ್ತು. ಹೊತ್ತು ನೋಡ್ರ ಮಗನೇ ಟೊಂಕ ಮುರಿತೀನಿ. ವಾಲ್ಲಂದ ನೀನ್ ಟೊಂಕ ಮುರಿತೀನಿ. ಯಪ್ಪ ಮೇಡಮ್ ಪಾಪ ಬಾಳೋತಾತ.
ನಡಿ ಮತ್ತೆ ಭಾಳ ಹೊತ್ತಾದ್ರೆ ಇಲ್ಲೇ ನಿಂದಿರ್ತಿ ಅದಕ್ಕೆ ಒಂದಿಟ್ಟು ನಡಿಯಪ್ಪ ನಾ ಹಿಂಗ ಹೇಳ್ವಿನಿ ಇಲ್ಲೇ ನಿಂದಿರ್ತಿ ಇಲ್ಲಪ್ಪ ನೀ ಹಿಂಗ ನಡಿ ಮೊದಲ್ ದಾರಿ ಹಿಡಿ ನಿಮ್ಮ ಅವ್ನ ನಡಿ ಓರಿ ಸರ್ ಎರಡು ಕೈ ತೋರಿಸಲಿ ಒಂದಿಟ್ಟು ನಡಿಯಪ್ಪ ಮೊದಲು ಮುಂದೆ ನಡಿ ಹಿಂಗ ಅದವನ್ನ ಹಿಂಗ ಬಂದ್ಬಿಡು ಹಿಂಗ ಅದಕ್ಕಿನ ನಾ ಹಿಂಗ ಬಂದ್ಬಿಡ್ತೀನಿ ಏನು ತಗದಿ ಸೋಗ ನಡಿ ಮೊದಲ್ ದಾರಿ ಹಿಡಿ ಬಾ ಬೆಳಗ್ಗೆಚ್ಚು ಗೆಲ್ಗಿಲಿ ಹೇಳ್ರಿ ಸರ್ ಹಾ ಹೇಳ್ರಿ ಸರ್ ಇನ್ನೊಮ್ಮೆ ಜಾರಿಸ್ತೀರೇನ್ರಿ ಜಾಡ್ಸಾಕ ಬಂದಿವ್ರಿ ನೀವ್ ಏನಾರ ಖಾಲಿ ಎದಿರೇನ್ರಿ ನಾವಿಬ್ರು ಅದಲ್ರಿ ಅವ್ರ ಈಗ ಶಕ್ತಿ ನಿನ್ನಲ್ಲಿಲ್ಲ ಶಕ್ತಿ ಇಲ್ಲ ಅನ್ಬೇಡ ನಿನ್ನಂತವ್ರು 100 ಮಂದಿ ಆಗಿ ಹೋಗ್ಯಾರ ಹದಿನಾರರ ಗುಡ್ಗಿ ಬಂದಾಳದಕ ಹದಿನಾರರ ಗುಡ್ಗಿ ಬಂದಾಳದಕ ಪದಕಿನಿ ಅಂತಳ ಈಗ ಶಕ್ತಿ ನಿನ್ನಲ್ಲಿಲ್ಲ ಪದಕ ಏನಿಲ್ಲ ಹಾ ಹೇಳ್ರಿ ಸರ್ ದಾವ ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ ಹೋಗಿ ಗಣ್ಣಿನ ಗುಳ್ಳಕ ಬಂದ ನಿಂತಿದ್ದೀನಿ ಕನಕ ಎಲ್ಲಿ ಹುಡುಗಿ ನೀ ಮಸ್ತ ಕಾಣತೀಯ ಈ ಮಸ್ತ ಕೂದಲ ಬಿಟ್ಟಿ ಮಡ್ಕೊಳ ತನಕ ಕೂದಲ ಬಿಟ್ಟಿ ಮಡ್ಕೊಳ ತನಕ ಕಣ್ಣ ಹೊಡೆದ ಕಾಣತೀಯ ಮೊದಲ ಹೀಗೆ ಮೊದಲ ಮೊದಲ ಜವಾರಿ ಮನಕ ಬಂದರ ಪಾಪಮ್ಮೆ ಕನಕ ಮೊದಲ ಜವಾರಿ ಮನಕ ಬಂದರ ಪಾಪಮ್ಮೆ ನಿನ್ನ ಗುಳ್ಳಕ ಬಂದ ನಿಂತಿದ್ದೀನಿ ಕನಕ ಇದು ಗಮನದ ಬಣ್ಣದ ಹುಡುಗಿ ಕಾಣತೀನಿ ಮಸ್ತ ಪಗವರಿ ಮುತ್ತ ಪರಸ್ಪರ ಮಸ್ತ ಕಳುವಳಿ ಮಾಡ್ತಿ ಪರಸ್ಪರ ಮಸ್ತ ಏನು ಚಂದ ಕಾಣತಿ ಸುತ್ತ ಬಂದರ ಪಾವಮ್ಮೆ ಪರದೇಶಿ ಯಾವ ಕೂಡಲೇ ಅವಳಿಗೆ ಗೊತ್ತು ಇವ್ರು ಅಪ್ಪಂದ ಬತ್ತಲೇ ಮಗ ನನಗೆ ಇಬ್ಬರಿಗೆ ಆಪತ್ತು ನೀ ತಡೆದು ಬರ್ಬೇಕಿತ್ತು ಒಲೆಕ್ಕೆಲ್ಲ ಹೊತ್ತು ನಾ ಕುಡ್ತಿದ ಅವಳಿಗೆ ಪ್ರೇಮದ ಮುತ್ತು ಮಗನ ಅವ್ರ ಅಪ್ಪನ ಕೈಯಾಗ ಓದ್ತಿದ್ರು ಕತ್ತು ನೀ ಅವಳಿಗಾಗಿ ಒಂದು ಸತ್ತಿರ ಬೇಕಿತ್ತಲೇ ಮಗನ ಮಾಡ್ಕೋಬೇಡ್ಲಿ ನೀನ್ ನಮಗ ನೋಡಿ ತ್ರಾಸ ಮಾಡ್ಕೊಂಡ್ರೆ ಬೀಳ್ತಿ ನಾಳೆಗೆ ಉಪವಾಸ ಇಂದಲ್ಲ ನಾಳಿ ಆಗ್ತೈತೆ ಹುಡುಗಿ ನಮ್ಮ ಪೀಸ ನಿನ್ನ ಮಧುರ ಕಂಠದಿಂದ ಹೊರಸೂಸು ಒಂದು ಹಾಡು ಬಲು ನೈಸ ಹಾರಿ ಬಂದೈತೆಲ್ಲ ಗೆಳೆಯ ನನ್ನ ಬಾರಿವಾಳ ನನ್ನ ಬಾರಿವಾಳ
ಬಂತಲ್ಲೋ ಗೆಳೆಯ ನಮ್ಮ ಪಾರಿವಾಳ ದೋಸ್ತ ನಮ್ಮ ಪಾರಿವಾಳ. ಇನ್ನು ಏಕೆ ಬರಲಿಲ್ಲ? ಬಂದ ನೋಡ್ರಿ ನೆನಸರದಾಗ ತೊನಸ್ಯಾಳ ಗೌಡ ಬಂದಂಗ. ಸೌಕರ್ಯರೇ ನಮಸ್ಕಾರ. ನಮಸ್ಕಾರ ವಿಕ್ರಾಂತ್, ಬಾ ಕುಳಿತುಕೋ. ಸೌಕಾರರೇ, ನಿಮಗಾದ ನೋವಿನ ಸುದ್ದಿ ನನ್ನ ಕಿವಿಗೆ ಬಿದ್ದ ಕೂಡಲೇ ನನ್ನ ಕೆಲಸ ಅರ್ಧಕ್ಕೆ ಬಿಟ್ಟು ಓಡೋಡಿ ಬಂದೆ. ಮೆಚ್ಚಿನ ನಿನ್ನ ನಿಷ್ಠೆಗೆ ಇದ್ದರೆ ಇರಬೇಕು ನಿನ್ನಂತ ವ್ಯಕ್ತಿ. ನನಗೆ ಆಗಬಾರದ ಅವಮಾನ ಆಗಿದೆ. ಅವರಾಡುತ್ತಿರುವ ಚುಚ್ಚು ಮಾತುಗಳು ನನ್ನ ಎದೆ ಒಳಗೆ ಹೊಕ್ಕು ಮಾಯದ ಗಾಯವಾಗಿದೆ. ನಿಮಗ ಅಪಮಾನ ಮಾಡಿದ ಬದಮಾಸ್ ಯಾರಂತ ಹೇಳಿದ್ರು ಸಾಕ್ರಿ. ಚಟ್ಕಿ ಹೊಡೆಯದಾಗ ಅವನ ರುಂಡ ಕಡಿದು ತುಂಡ ತುಂಡ ಮಾಡಿ ಹತ್ತು ಕಾಗಿಗಳಿಗೆ ಹಂಚಿಬಿಡ್ತಾರ ನಮ್ಮ ಮಿಲ್ ಮ್ಯಾನೇಜರ್ ಹೇಳ್ರಿ ಧಣ್ಯಾರ ಪುಣ್ಯ ಯಾರೆಂದು. ಸೌಕಾರರೇ, ನಿಮಗೆ ಅಪಮಾನ ಆದರೂ ಒಂದೇ, ಅವಮಾನ ಆದರೂ ಒಂದೇ. ನಿಮಗೆ ಅಪಮಾನ ಮಾಡಿದ ಮಗ ಈ ಭೂಮಿ ಮ್ಯಾಗ ಬದುಕಬಾರದ್ರಿ ಅಷ್ಟೇ. ಅದು ಅಪ್ಪಗ ಹುಟ್ಟಿದ ಮಾತು ಅಂತ ತಲಾಟಿ ಮಾಡಲಿಲ್ಲ. ಆ ಶಂಕರನ ತಮ್ಮ ವೀರಭದ್ರ ನನಗೆ ಹೆದರಲಿಲ್ಲ. ಬಾಯಿಗೆ ಬಂದಂತೆ ಮಾತನಾಡಿ ನನಗೆ ನಿಂದಿ ಹಂಗಿಸಿದ. ಇಲ್ಲಿಯವರೆಗೆ ಈ ಊರಾಗ ನಮ್ಮ ಸೌಕಾರಾಗ ಯಾರೂ ಎದುರು ಮಾತಾಡಿದಿಲ್ಲ, ಮಾತನಾಡುವ ಧೈರ್ಯನೂ ಇಲ್ಲ. ಈ ಅಂತದ್ರಾಗ ವೀರಭದ್ರ ಈ ಭೂಮಿ ತಾಯೇ ನಿನ್ನ ಉಸಿರೆಂದು ನಂಬಿದ ನಿನ್ನ ಎರೆಹೊಲದಲ್ಲಿ ಬೆಳೆದ ನಿತ್ತ ಬಿಳಿಜೋಳದ ತೆನೆನ ಚಂಡಾಡಿ ಅವರ ಬಾಯಿಗೆ ಮಣ್ಣು ಹಾಕಬೇಕು. ಧಣ್ಯರ ಹೌದು, ಅದಕ್ಕಾಗಿಯೇ ಆ ಶಂಕರ್ ಹಾಗೂ ಅವರ ತಮ್ಮಂದಿರು ಕಣ್ಣೀರು ಸುರಿಸಬೇಕು. ನಮಗಾದ ಅವಮಾನದ ಸೇಡಿಗೆ ಅನ್ನಕ್ಕೆ ಗತಿ ಇಲ್ಲದೆ ಉಪವಾಸ ಭವಿಸಬೇಕು. ಅದನ್ನು ಕಂಡು ನಾವು ಸಂತೋಷ ಪಡಬೇಕು. ಅದಕ್ಕಾಗಿ ಶಾಂತವಾಗುವುದು ಈ ಧನರಾಜನ ರೌದ್ರತೆ. ಆಯ್ತ್ರಿ ಧಣ್ಯರ, ನೀವು ಇಷ್ಟು ಹೇಳಿದ ಮ್ಯಾಲ 10 ಹುಡುಗರನ್ನ ಕರ್ಕೊಂಡು ಹೋಗಿ ತುಂಬಿ ನಿಂತ ಬಿಳಿಜೋಳದ ತೆನೆ ಮುರಿದು ರಾಶಿ ಮಾಡಿ ಟ್ಯಾಕ್ಟರ್ದಾಗ ರಾಶಿ ತುಂಬಿ ನಿಮ್ಮ ಅರಮನೆಯಾಗ ತಂದು ಹಾಕಿಸ್ತೀನಿ ರೀ ಧಣ್ಯರ. ಈ ಕೆಲಸಕ್ಕೆ ಯಾವನಾರ ಅಡ್ಡ ಬಂದಂದ್ರ ಹೊಲ್ದಾಗಿನ ಗಿಡಕ್ಕೆ ಬನ್ನಿ ಗಿಡಕ್ಕೆ ಕಟ್ಟಿ ಮೈ ಚರ್ಮ ಸುಲ್ದು ಬರ್ತೀನಿ ರೀ, ಮೈ ಚರ್ಮ. ತಲಾಟಿ, ನೀ ಮಾಡುವ ಕೆಲಸ ನಾನು ಕಣ್ಣು ತುಂಬ ನೋಡಬೇಕಾಗಿದೆ. ಹೊತ್ತು ನೋಡಿದ ಸಮಯದಲ್ಲಿ ಯಾರಾದರೂ ಅಡ್ಡ ಬಂದರೂ ಅವರಿಗೆ ಚಿತ್ರ ವಿಜಯ ಕೊಟ್ಟು ಕಾಡಬೇಕಾಗಿದೆ. ತಲಾಟಿ, ನಡೆ, ನಿನ್ನ ಕೆಲಸ ಚಾಲು ಮಾಡು. ಸಣ್ಣ ಧನ್ಯರ, ನೀವು ನನ್ನ ಕಣ್ಣು ಮುಂದೆ ಇದ್ರ ನನಗೆ ಜಾಸ್ತಿ ಹುರುಪಾಗ್ತದ್ರಿ. ನೀವು ದೌಡ್ ಬರ್ರಿ, ನಾ ರೌಡಿ ಗ್ಯಾಂಗಿನ ಕರ್ಕೊಂಡು ಹೋಗ್ತೀನಿ ರೀ. ಗಲಾಟೆ ಚಾಲು ಮಾಡು, ನಡಿ ನಿನ್ನ ಗಲಾಟೆ. ಶಂಕರ್, ಇಂದು ನಿನ್ನ ಹೊಲ ಬರೆದಾಯ್ತು. ನೀವು ಎಲ್ಲ ಅಣ್ಣ ತಮ್ಮಂದಿರು ಬಡದಾಡಿಕೊಂಡು ಮನೆ ಮುರಿದುಕೊಂಡು ದಿಕ್ಕು ಪಾಲಾಗಿ ಹೋದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಗಂಗಾ ಈ ಕಲಿಕಾಲದಲ್ಲಿ ಹೆತ್ತವರಿಗೆ ಗೌರವ ಕೊಡದೆ ಕೊಟ್ಟು ಮಾತು ನಡೆಸದೆ ಮೋಸ ಮಾಡುವ ಮಕ್ಕಳಿದ್ದಾರೆ ಈ ಕಲಿಕಾಲದಲ್ಲಿ. ಸಾಕಿದ ಅತ್ತಿಗೆಯ ಮಾತಿಗೆ ಕೊನೆಯ ತನಕ ನೇತಿನಿಂದ ಬದುಕ್ತೇವಿ ಅಂತ
ಸಮಯ ಬಂದಾಗ ಪಟ್ಟು ಮಾತು ಮರಿತೈತಿ ಯಾರ ವಿಶ್ವಾಸ ಯಾರಿಗೆ ಇಲ್ಲ ಗಂಗಿ ಈ ಕಲಿಕಾಲದಲ್ಲಿ ವಿಶ್ವಾಸ ಈ ದೇಶದ ಸ್ವತಂತ್ರಕ್ಕಾಗಿ